ಹಾಯ್ ಹಲೋ ವೆಲ್ಕಮ್ ಟು ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಕಿರ್ಲೋಸ್ಕರ್ ಮೆಗಾಟಿ ಅನ್ನೋ ಒಂದು ಕಂಪ್ನಿಯ 15 HP ಒಂದು ಪವರ್ ಟಿಲ್ಲರ್ ಒಂದು ಸೇಲಿಗೆ ಬಂದಿದೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ನೋಡ್ತಿದ್ದಾರೋ ಅಂಥವ್ರು ಕೆಳಗಡೆ ಕಾಣೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವು ಹಾಕೋ ಪ್ರತಿಯೊಂದು ವೀಡಿಯೋ ಕೂಡ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾ ಇರುತ್ತೆ. ಇನ್ನು ಲೇಟ್ ಮಾಡ್ದೇ ಈ ಒಂದು ಕಿರ್ಲೋಸ್ಕರ್ ಪವರ್ ಟಿಲ್ಲರ್ನ ಮಾಹಿತಿಗೆ ಬಂದ್ಬಿಡೋಣ. ಈ ಒಂದು ಪವರ್ ಟಿಲ್ಲರ್ ಬಂದು ಸ್ನೇಹಿತರೆ ಮೆಗಾಟಿ ಅನ್ನೋ ಒಂದು ಕಂಪ್ನಿಯ 15 HP ಒಂದು ಪವರ್ ಟಿಲ್ಲರ್ ಸ್ನೇಹಿತರೆ. ಇದರ ಒಂದು ಮಾಡೆಲ್ ಬಂದು ಸ್ನೇಹಿತರೆ 2021 ಮಾಡಲ್ 2021 ಮಾಡಲ್ ಸ್ನೇಹಿತರೆ. ನ್ಯೂ ಮಾಡೆಲ್ ಒಂದು ಪವರ್ ಟಿಲ್ಲರ್ ಸ್ನೇಹಿತರೆ ಇದು. ಇನ್ನು ಇದು ಒಂದು ಓನರ್ ಬಂದು ಸ್ನೇಹಿತರೆ ಫಸ್ಟ್ ಪಾರ್ಟಿ ಆಗಿರ್ತಾರೆ. ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಈ ಒಂದು ಪವರ್ ಟಿಲ್ಲರ್ನ ಡಾಕ್ಯುಮೆಂಟ್ಸ್ಗಳ ಕ್ಲಿಯರ್ ಆಗಿದೆ. ಹಾಗೂ ರನ್ನಿಂಗ್ ಅವರ್ಸ್ ಬಂದು ಸ್ನೇಹಿತರೆ 0 ಅಂತ ಹೇಳ್ತಿದ್ದಾರೆ. ಯಾವುದೇ ರನ್ನಿಂಗ್ ಅವರ್ಸ್ ಆಗಿಲ್ಲ. ಹೊಸ ಆಗಿರ್ತಕ್ಕಂಥ ಒಂದು ಪವರ್ ಟಿಲ್ಲರು ಈ ಒಂದು ಪವರ್ ಟಿಲ್ಲರ್ ಸ್ನೇಹಿತರೆ. ಇನ್ನು ಈ ಒಂದು ಪವರ್ ಟಿಲ್ಲರ್ನ ಬಂದು ಸ್ನೇಹಿತರೆ 6 ಗೇರ್ ಹೊಂದಿರತಕ್ಕಂಥ ಇದರ ಒಂದು ಲೊಕೇಶನ್ ಅಂದರೆ ಇವರು ಊರು ಬಂದು ಸ್ನೇಹಿತರೆ ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿ ಇರೋದು ಸ್ನೇಹಿತರೆ ಈ ಒಂದು ಪವರ್ ಟಿಲ್ಲರು. ಇನ್ನು ಈ ಒಂದು ಪವರ್ ಟಿಲ್ಲರ್ನ ಪ್ರೈಸ್ ಅಂದರೆ ರೇಟ್ನ ಮಾಹಿತಿ ಬಂದರೆ ಸ್ನೇಹಿತರೆ 1,50,000 ಆದರೆ ಹೇಳ್ತಿದ್ದಾರೆ ಸ್ನೇಹಿತರೆ ಈ ಒಂದು ಪವರ್ ಟಿಲ್ಲರ್ಗೆ. ನೋಡಿ ಇದೇ ಫೈನಲ್ ಆಗಿರೋದಿಲ್ಲ, ಇನ್ನು ಮಾತಾಡಿಕೊಂಡ್ರೆ ಕಡಿಮೆ ಅಮೌಂಟ್ ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. ನೋಡಿ ಈ ಒಂದು ಪವರ್ ಟಿಲ್ಲರ್ ಯಾರಿಗೆ ಇಷ್ಟ ಆಗುತ್ತೋ ಅಂಥವರು ಈ ಒಂದು ಪವರ್ ಟಿಲ್ಲರ್ನ ಓನರ್ ಜೊತೆಗೆ ಡೈರೆಕ್ಟಾಗಿ ಮಾತಾಡಿ ಇವರ ಒಂದು ಪವರ್ ಟಿಲ್ಲರ್ನ ಮಾಹಿತಿ ಹಾಗೂ ಫೈನಲ್ ಪ್ರೈಸ್ನ ತಿಳ್ಕೊಬೋದು ಸ್ನೇಹಿತರೆ. ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ನ ಟೈಟಲ್ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಓನರ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ, ಮಾತಾಡ್ಕೊಳ್ಳಿ. ಹಾಗೂ ಈ ಒಂದು ಪವರ್ ಟಿಲ್ಲರ್ ಸೇಲ್ ಆದ ನಂತರ ಓನರ್ನ ಕಾಂಟ್ಯಾಕ್ಟ್ ನಂಬರ್ ತೆಗೆಯಲಾಗೋದು. ಓನರ್ನ ಕಾಂಟ್ಯಾಕ್ಟ್ ನಂಬರ್ ತೆಗೆದೀವಿ ಅಂದರೆ ಈ ಒಂದು ಪವರ್ ಟಿಲ್ಲರ್ ಸೇಲ್ ಆಗಿದೆ ಅಂತಲೇ ಅರ್ಥ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮತ್ತು ಶೇರ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್, ಬಾಯ್.